ಮಂಗಳೂರಲ್ಲಿ ಎಂಆರ್ಪಿಎಲ್ ಟಗ್ ಬೋಟ್ ಅವಘಡ ಸಂಭವಿಸಿದೆ. ನಾಪತ್ತೆಯಾಗಿದ್ದಂತಹ ಒಂದು ಟಗ್ ಬೋಟ್ ಅನ್ನು ಪತ್ತೆ ಮಾಡಲಾಗಿದೆ. ಟಗ್ ಪತ್ತೆ ಮಾಡಿದ್ದಾರೆ ಇಂಡಿಯನ್ ಕೋಸ್ಟ್ ಗಾರ್ಡ್ಸ್. ಅಪಾಯದಿಂದ ಸದ್ಯ 9 ಮಂದಿ ಸ್ಟಗ್ ಸಿಬ್ಬಂದಿ ಪಾರಾಗಿದ್ದಾರೆ. ಮಂಗಳೂರಲ್ಲಿ ಟಗ್ ಬೋಟ್ ಒಂದು ನಾಪತ್ತೆಯಾಗಿತ್ತು, ಕಡಲಿಗೆ ಇಳಿದಿದ್ದಂತಹ ಟಗ್ ಬೋಟ್. ಸೊ ಅದರಲ್ಲಿ 9 ಮಂದಿ ಟಗ್ ಸಿಬ್ಬಂದಿ ಇರ್ತಾರೆ. ಹೀಗೆ ನಾಪತ್ತೆಯಾಗಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಇಂಡಿಯನ್ ಕೋಸ್ಟ್ ಗಾರ್ಡ್ ಕಾರ್ಯಾಚರಣೆ ಇಳಿದು ಈ ಟಗ್ ಬೋಟನ್ನು ಮತ್ತೆ ಪತ್ತೆ ಮಾಡ್ತಾರೆ. ಸೊ ಈಗ ಆ 9 ಮಂದಿ ಏನು ಅಪಾಯದಲ್ಲಿ ಸಿಲುಕಿಕೊಂಡಿದ್ರು ಪಾರಾಗಿದ್ದಾರೆ. ಸಮುದ್ರದಲ್ಲಿ ಅಲೆಗಳ ಅಬ್ಬರ ದಿಢೀರ್ ಹೆಚ್ಚಾಗಿರೋದ್ರಿಂದ ತೌಕ್ತೆಯ ತಾಂಡವದ ಎಫೆಕ್ಟ್ ಇದು. ನೋಡಿ, ಸಹಜ ಸಂದರ್ಭದಲ್ಲಿ ಹೇಗೋ ಹಾಗೆ ಅಂದ್ಕೊಂಡು ಈ ರೀತಿಯಾಗಿ ಟಗ್ ಬೋಟ್ಗಳು ಇಳಿದಿರ್ತವೆ ಸಮುದ್ರಕ್ಕೆ. ಬಟ್ ಸಮುದ್ರದಲ್ಲಿ ಬದಲಾದ ಪರಿಸ್ಥಿತಿಯಿಂದಾಗಿ ಇದ್ದಕ್ಕಿದ್ದ ಹಾಗೆ ದೊಡ್ಡ ದೊಡ್ಡ ಅಲೆಗಳು ಬಂದಪಡಿಸಿದ ಪರಿಣಾಮ ಟಗ್ ಬೋಟ್ ನಾಪತ್ತೆಯಾಗಿತ್ತು. ಅದನ್ನು ಇಂಡಿಯನ್ ಕೋಸ್ಟ್ ಗಾರ್ಡ್ ಪತ್ತೆ ಮಾಡಿದ್ದಾರೆ. ಮಂಗಳೂರಲ್ಲಿ ಏನು ಈ ಟಗ್ ಬೋಟ್ ಮುಗಿಚಿತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇಬ್ಬರು ಈಜ್ಕೊಂಡು ಬಂದೇ ದಡ ಸೇರಿದ್ದಾರೆ ಮೀನುಗಾರರು. ಸತತ 8 ಗಂಟೆಗಳ ಕಾಲ ಟ್ಯೂಬ್ನಲ್ಲಿ ಈಜಿ ಪಾರಾಗಿದ್ದಾರೆ, ಜೀವ ಉಳಿಸಿಕೊಂಡು ಬಂದು ದಡ ಸೇರಿದ್ದಾರೆ. ಮೊಮಿರುಲ್ ಮುಲ್ಲಾ 34 ವರ್ಷ ವಯಸ್ಸಿನವರಿಗೆ, ಇನ್ನು ಮತ್ತೊಬ್ಬರು ಕರೀಮುಲ್ಲಾ ಶೇಖ್ 24 ವರ್ಷದ ಯುವಕ. ಇಬ್ಬರು ಕೂಡ ಈಜಿ ದಡ ಸೇರಿ ಪಾರಾಗಿದ್ದಾರೆ. ಟಗ್ ಬೋಟ್ನಲ್ಲಿ 7 ಮಂದಿ ಪ್ರಯಾಣಿಸ್ತಾ ಇದ್ರು. ಅಲೆಗೆ ಸಿಲುಕಿ ಟಗ್ ಮುಗುಚಿ ಇಬ್ಬರು ನಾಪತ್ತೆಯಾಗಿದ್ರು. ಸೊ ಟ್ಯೂಬ್ಗಳನ್ನು ಬಳಸಿಕೊಂಡು ಸತತ 8 ಗಂಟೆಗಳ ಕಾಲ ಈಜಿ ದಡ ಸೇರಿ ಜೀವ ಉಳಿಸಿಕೊಂಡಿದ್ದಾರೆ ಈ ಇಬ್ಬರು. ಇನ್ನು ಉತ್ತರ ಕನ್ನಡದ ಕರಾವಳಿ ಭಾಗದಲ್ಲೂ ಕೂಡ ಈ ತೌಕ್ತೆ ಚಂಡಮಾರುತ ಸಾಕಷ್ಟು ಪರಿಣಾಮವನ್ನು ಬೀರಿದೆ. ಕುಮಟಾದ ವನ್ನಳ್ಳಿ ನ್ಯೂ ಫಿಶ್ ಮಾರ್ಕೆಟ್ ಗುಂದಾ ಪ್ರದೇಶದಲ್ಲಿ ಮಳೆಯ ಜೊತೆ ಸಮುದ್ರದ ನೀರು 50 ಹೆಚ್ಚು ಮನೆಗಳಿಗೆ ನುಗ್ಗಿದೆ. ವನ್ನಳ್ಳಿಯ ನದಿಯ ಕೋಡಿ ಒಡೆದು ಬಹುತೇಕ ಊರಿನ ಮನೆಗಳು ನೀರಲ್ಲಿ ಮುಳುಗಿದೆ. 100 ಹೆಚ್ಚು ಜನರನ್ನು ಸ್ಥಳಾಂತರಿಸಲಾಗಿದೆ. ಮುರುಡೇಶ್ವರದ ಕಡಲ ತೀರದಲ್ಲಿ ಗೂಡಂಗಡಿಗಳು ಕಡಲ ಅಲೆಗೆ ಕೊಚ್ಚಿ ಹೋಗಿವೆ. ಹಲವು ಕಡೆ ಬೋಟ್ಗಳು ಬಲೆಗಳು ನೀರಲ್ಲಿ ತೇಲಿ ಹೋಗಿವೆ. ಭಟ್ಕಳದ ಜಾಲಿಕೋಡಿಯಲ್ಲಿ ಸಮುದ್ರದ ಅಲೆಯಲ್ಲಿ ಬೋಟ್ ಡಿಕ್ಕಿ ಹೊಡೆದು ಮೀನುಗಾರ ಸಾವನ್ನಪ್ಪಿದ್ದಾನೆ. ಚಂಡಮಾರುತದ ಹಿನ್ನೆಲೆ ಜಿಲ್ಲಾದ್ಯಂತ 3 ದಿನ ರೆಡ್ ಅಲರ್ಟ್ ಕೂಡ ಘೋಷಣೆಯಾಗಿದೆ. ನಾವು ಹೋದ ವರ್ಷ ಚಂಡಮಾರುತ ಹೋದ ವರ್ಷದ ಲಾಸ್ಟಿಗೆ ಬಂದಿದೆ, ಅದರಲ್ಲಿ ತುಂಬ ಕಷ್ಟಪಡ್ತೀವಿ, ಕಷ್ಟ ಅನುಭವಿಸಿ ನಮಗೆ ಒಂದು ಅಭ್ಯಾಸ ಆಗಿದೆ. ಅದಕ್ಕಾಗಿ ನಾವೀಗ ಮೆಸೇಜ್ ಬರುವಾಗ ಸ್ವಲ್ಪ ಈಚೆ ಬಂದು ಸ್ವಲ್ಪ ಇದು ಮಾಡ್ತೀವಿ. ಇಲ್ಲಿ ಕಾರವಾರಿಗೆ ಬಂದಿದ್ದೀವಿ. ಇನ್ನು ಅದು ಬರುವಾಗ ಒಂದು ವೇಳೆ ಎದುರಾದರೆ ನಮಗೆ ಬರಲಿಕ್ಕೆ ಆಗೋದಿಲ್ಲ. ಜಿ ಪಿ ಎಸ್ ಸ್ಪೀಡು ಮುಂಚೆ 9 ಜೀರೋ ಬಂದರೆ ಅಲ್ಲಿ ಬರುವಾಗ 2 ಜೀರೋ ಅಲ್ಲಿ ಬರ್ತದೆ, ನಮ್ಗೆ ಬರಲಿಕ್ಕೆ ಕಷ್ಟವೇ ಆಗ್ತದೆ. ಅಲ್ಲಿಯೂ ನಾವು ಬಡಗೈಯಲ್ಲಿ ಆಚೆ ರತ್ನಗಿರಿ ಆಗಲಿ ನಮಗೆ ಅಲ್ಲಿ ಸಹ ಬಿಡುವುದಿಲ್ಲ ಜಾಸ್ತಿ ಆಗಿ ಅಲ್ಲಲ್ಲ. ಒಂದು ಸೇಫ್ಟಿ ಜಾಗ ಅಂದರೆ ಕಾರವಾರ ನಮಗೆ ಈಚೆ ಬಡಗ ಸೈಡಲ್ಲಿ, ಮತ್ತು ಆಚೆ ಸ್ವಲ್ಪ ಉಪದ್ರವ ಮಾಡ್ತಾರೆ ನಮಗೆಲ್ಲ. ಹಾಂ, ಇದೊಂದು ಇಲ್ಲೇ ಆದರೆ ಒಂದು ಸ್ವಲ್ಪ ಸೇಫ್ಟಿ ಜಾಗ ಕಾರವಾರ. ಅದಕ್ಕೆ ನಾವು ಬೇಗದಲ್ಲಿ ನಾವು ಅಂದಾಜು ಮಾಡಿ ಎಲ್ಲ ಕಾರವಾರಿಗೆ ಬಂದು ನೆಲೆ ಹೋಗ್ತೀವಿ. ಹಾಂ, ಮೆಸೇಜ್ ಎಲ್ಲ ಬಂದಿದೆ ನಮಗೆ, ಎಲ್ಲ ಸೌಕರ್ಯ ಮೆಸೇಜ್ ಕೊಟ್ಟಿದ್ದಾರೆ ಅಲ್ಲಿ. ಹಾಗೆ ಬಂದು ಬೇಗದಲ್ಲಿ ಇದು ಮಾಡ್ತೀವಿ. ಇಲ್ಲಿ ಸದಾರ ಇಲಾಖೆಯವರು ಸ್ವಲ್ಪ ನಮ್ಗೆ ಇದು ಮಾಡ್ತಾರೆ, ಬೇಗ ಕಟ್ಟಲಿಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಇಲ್ಲೆಲ್ಲ ಮೀನುಗಾರಿಕೆ ಇಲಾಖೆಯವರೆಲ್ಲ. ಅದು ತುಪ್ಪನೆಲ್ಲ ಬಂದರೆ ಬೇಗದಲ್ಲಿ ಮೆಸೇಜ್ ಕೊಟ್ಟು ಅವರೇ ಇದು ಮಾಡ್ತಾರೆ, ಧಕ್ಕೆಲ್ಲ ಕಟ್ಟಿಗೆ ಬಿಡ್ತಾರೆ ಈಗೆಲ್ಲ. ಚಿಕ್ಕಮಗಳೂರಿನಲ್ಲೂ ಕೂಡ ತೌಕ್ತೆಯ ಎಫೆಕ್ಟ್ ಜೋರಾಗೇ ಇದೆ. ಚಿಕ್ಕಮಗಳೂರಿನಾದ್ಯಂತ ಮಳೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ತೌಕ್ತೆಯ ಎಫೆಕ್ಟ್ ಜೋರಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ ಹೆಚ್ಚಾಗಿದೆ. ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಮತ್ತು ಚಾರ್ಮಾಡಿ ಘಾಟ್ನಲ್ಲಿ ಸತತವಾಗಿ ಮಳೆಯಾಗಿದೆ. ಬಾಳೂರು ಜಾವಳಿ ಸೇರಿದಂತೆ ಹಲವೆಡೆ ಉತ್ತಮವಾಗಿ ಮಳೆಯಾಗಿದೆ. ಶೃಂಗೇರಿ ಮತ್ತು ಕೊಪ್ಪ ಎನ್ಆರ್ಪುರದಲ್ಲೂ ಕೂಡ ಮಳೆಯಾಗಿದೆ. ಹೀಗೆ ತೌಕ್ತೆಯ ಎಫೆಕ್ಟ್ಗೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗಿದೆ. ಇನ್ನು ಕಳೆದ 3 ವರ್ಷಗಳಿಂದ ಕೂಡ ಈ ರೀತಿ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗ್ತಾ ಇರುವಂತಹ ಕೊಡಗು ಜಿಲ್ಲೆಯ ಜನರ ರಕ್ಷಣೆಗೆ ಈ ಬಾರಿ ಕೂಡ NDRF ತಂಡ, ರಾಷ್ಟ್ರೀಯ ವಿಪತ್ತು ನಿರ್ವಹಣೆ ಪಡೆಯ ಯೋಧರು ಬಂದಿಳಿದಿದ್ದಾರೆ. ಆಂಧ್ರಪ್ರದೇಶದ ಗುಂಟೂರು ವಿಜಯವಾಡದಲ್ಲಿರುವಂತಹ NDRF ಬೆಟಾಲಿಯನ್ನ 20 ಮಂದಿ ಯೋಧರು ನಗರದ ಪೊಲೀಸ್ ಸಮುದಾಯ ಭವನ ಮೈತ್ರಿಗೆ ಆಗಮಿಸಿದ್ದು ಮಳೆಗಾಲ ಮುಗಿಯುವವರೆಗೆ ಕೊಡಗು ಜಿಲ್ಲೆಯಲ್ಲಿ ಬೀಡು ಬಿಡಲಿದ್ದಾರೆ. ಪ್ರವಾಹ, ಭೂಕುಸಿತ, ಪ್ರಾಕೃತಿಕ ವಿಕೋಪದಲ್ಲಿ ಕಟ್ಟಡ ಧ್ವಂಸ ಪ್ರಕರಣ ಹಾಗೂ ತುರ್ತು ಸಂದರ್ಭಗಳು ಎದುರಾದಾಗ ಜನರ ಜೀವ ರಕ್ಷಣೆಗೆ ಬಳಸಬೇಕಾದ ಎಲ್ಲ ಪರಿಕರಗಳನ್ನು ಈಗಾಗಲೇ ಹೊತ್ತು ತರಲಾಗಿದೆ.
ಇದೀಗ ನಾಲ್ಕನೇ ಬಾರಿಗೆ ಎನ್ಡಿಆರ್ಎಫ್ ತಂಡ ಕೊಡಗು ಜಿಲ್ಲೆಗೆ ಆಗಮಿಸ್ತಾ ಇದೆ. ಸ್ಯಾಟರ್ಡೆ ಸಂಡೇ ಆರೆಂಜ್ ಮತ್ತು ರೆಡ್ ಅಲರ್ಟ್ ಕೊಡಗು ಜಿಲ್ಲೆ ಸೇರಿಸಿ ಒಂದು ಸ್ಟೇಟಿಂದ ಇಶ್ಯೂ ಆಗಿದೆ. ಈ ಸಂದರ್ಭದಲ್ಲಿ ಒಂದು ಮುನ್ನ ಎಚ್ಚರಿಕೆ ನಮ್ಮ ಎಲ್ಲ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟ ಅಧಿಕಾರಿಗಳ ಜೊತೆಯಲ್ಲಿ ನಾವು ಈಗಲೇ ಎಲ್ಲರೂ ಎಚ್ಚರ ಇರಲಿ, ಮತ್ತು ಏನಾದರೂ ಸೆನ್ಸಿಟಿವ್ ಪ್ರದೇಶ ಇದ್ದರೆ ಅಲ್ಲಿ ಎವ್ಯಾಕ್ಯುಯೇಷನ್ ಕ್ರಮ ಪ್ರಾರಂಭ ಮಾಡಲಿಕ್ಕೆ ನಾವು ಹೇಳಿದ್ದೀವಿ. ಎನ್ ಡಿ ಆರ್ ಎಫ್ ಟೀಮ್ ನಿನ್ನೆ ಬೆಳಗ್ಗೆ ಬಂದಿದ್ದರು, ಮತ್ತು SDRF ಕೂಡ ಬರುತ್ತೆ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಇರಲಿ, ಪೊಲೀಸ್ ಇಲಾಖೆ ಇರಲಿ, ಫಾರೆಸ್ಟ್ ಇಲಾಖೆ ಇರಲಿ, ಎಲ್ಲರೂ ಎಚ್ಚರ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ